ಏನಿದೆ ಗ್ರಂಥದೊಳಗೆ? ಯಾಕಾಗಿ ನಾನು ಇದರ ರಕ್ಷಣೆ ಮಾಡಬೇಕು? ಏನಿದರ ಇಂದಿನ ರಹಸ್ಯ? ಕೆರಳಿದ ಕುತೂಹಲ ಅದು ಅವನೊಂದಿಗೆ ಹುಟ್ಟಿ ಅವನ ಮುಂದಿನ ಪೀಳಿಗೆಗೂ ದಾಟಿತು. ಆದರೆ ಅವನೊಳಗೆ ಆಸೆ ಹುಟ್ಟುತ್ತಲೇ ಗ್ರಂಥದ ರಕ್ಷಣೆಯ ಜವಾಬ್ದಾರಿ ಅವರ ವಂಶಜರಿಂದ ತಪ್ಪಿ ಹೋಗಿತು. ಸಮಸ್ಯೆ ಆರಂಭ ಆಗಿದ್ದೇ ಇಲ್ಲಿ. ಮನುಷ್ಯನ ದುರಾಸೆ, ತನ್ನದಲ್ಲದನ್ನು ಪಡೆಯುವ ಹಪಹಪಿಕೆ. ಇರಾದನ ಮುಂದಿನ ಪೀಳಿಗೆಯವರೆಲ್ಲ ಗ್ರಂಥವನ್ನು ಹೊಂದುವ ಆಸೆಯನ್ನು ಬೆಳೆಸಿಕೊಳ್ಳುತ್ತಲೇ ಹೋದರು. ಅದಕ್ಕಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಡಲು ತಯಾರಾದರು. ಗ್ರಂಥವನ್ನು ಪಡೆದು ಬ್ರಹ್ಮಾಂಡವನ್ನೇ ಮುಷ್ಟಿಯಲ್ಲಿಟ್ಟುಕೊಳ್ಳಬೇಕೆಂಬ ಪ್ರಕೃತಿಗೆ ವಿರುದ್ಧವಾದ ಮನಸ್ಥಿತಿಯು ಹುಟ್ಟಿಕೊಂಡಿದೆ. ದುರಾಜ್ಯ ಪರಾಕಾಷ್ಠೆ ಮೆರೆಯಲಾರಂಭಿಸಿತು. ವಿರಾದನ ನಂತರ ಸಾವಿರಾರು ವರ್ಷಗಳೇ ಕಳೆದವು, ಹಲವಾರು ತಲೆಮಾರುಗಳೇ ಕಳೆದವು. ಆಮೇಲೆ ಬಂದವನೇ ವೀರಕ. ಆ ಗ್ರಂಥವನ್ನು ಮುಟ್ಟಿದ್ದಕ್ಕೆ ಆದ ಅನರ್ಥಗಳೆಷ್ಟು? ಜನಾಂಗವೇ ಗ್ರಂಥದ ಹಿಂದೆ ಬಿದ್ದು ದಕ್ಕಿಸಿಕೊಳ್ಳಲಾಗದೆ ನಲುಗಿ ಹೋಗಿದೆ. ಆದರೂ ಮತ್ತೆ ಮತ್ತೆ ಒಬ್ಬರಾದ ಮೇಲೆ ಒಬ್ಬರು ಗ್ರಂಥವನ್ನು ಹೊಂದಲು ಪ್ರಯತ್ನ ಪಡುತ್ತಲೇ ಇದ್ದಾರೆ. ಅದೆಷ್ಟು ಬಾರಿ ನಿರಾಸೆ ಆದರೂ ಪದೇ ಪದೇ ಗ್ರಂಥವನ್ನು ಪಡೆದುಕೊಳ್ಳುವ ಹೋರಾಟ. ಈಗ ಮತ್ತೆ ಅದೇ ದುರಾಸೆ ಹೆಡೆಯುತ್ತಿರುವುದು ಅವಳಿಗೆ, ಅದೇ ವೀರಕನ ಮಗಳಿಗೆ. ಸಾವಿರಾರು ವರ್ಷಗಳಲ್ಲಿ ಹಲವರು ಗ್ರಂಥಕ್ಕಾಗಿ ಆಸೆ ಪಟ್ಟರು. ಇವಳಂತಹ ಅಪ್ರತಿಮ ಶಕ್ತಿಶಾಲಿ ಸಾಧಕಿ ಬಂದದ್ದಿಲ್ಲ. ಅಂದುಕೊಂಡದ್ದನ್ನು ಪಡೆದೇ ತೀರುವ ದುರ್ಮುಖಿ.